ಈ ಫಿಲ್ಮ್ ಬಗ್ಗೆ ಅವರಿಗೆ ಸಿಕ್ಕಾಪಟ್ಟೆ ಪ್ರೀತಿ. ಅವರೇನಂದ್ರೆ ಪ್ರತಿ ಸತಿ ಶೂಟ್ ಹೋಗಿ ಬಂದಾಗ್ಲೂ ಬಂದು ತೋರಿಸೋರು, ಲೈಕ್ ಈ ಥರ ಶಾರ್ಟ್ ತೆಗ್ದಿದ್ದೀನಿ, ಈ ಥರ ಬಂದಿದೆ, ಏನನ್ಸುತ್ತೆ ನಿನಗೆ ಅಂದರೆ. ನನ್ನೊಬ್ಬನೇ ಅಂತಲ್ಲ, ಮನೇಲಿರೋ ಪ್ರತಿಯೊಬ್ಬರೂ ಅವ್ರ ಫ್ರೆಂಡ್ಸ್ನ ಇಂಡಸ್ಟ್ರಿ ಎಲ್ಲರನ್ನು ಕೇಳೋರು, ಈ ಥರ ಅಂದ್ಕೊಂಡಿದ್ದೀನಿ ಮಾಡಿದ್ರೆ ಚೆನ್ನಾಗಿರುತ್ತಾ, ಜನ ನೋಡ್ತಾರಾ, ಇಷ್ಟಪಡ್ತಾರಾ. ಆಮೇಲೆ ಸಕ್ಕತ್ ಅಂದರೆ ಒಂಥರ ಚಿಕ್ಕ ಮಗು ಥರ ಎಲ್ಲ ತೋರಿಸೋರು, ಕಪ್ಪೆ ಫೋಟೋ ತೆಗ್ದಿದ್ದೀನಿ ನೋಡಿ. ಆಮೇಲೆ ಅವ್ರು ಯಾವಾಗಲೂ ಹೇಳೋರು, ಏನು ನಮ್ಮ ರಾಜ್ಯದಲ್ಲಿ ಇಷ್ಟು ಅದ್ಭುತವಾಗಿರೋ ಜಾಗಗಳಿದೆ, ನಮಗೆ ಗೊತ್ತೇ ಇಲ್ಲ, ಎಲ್ಲ ಹೊರಗಡೆ ಹೋಗ್ತೀವಿ ನಾವು ಟ್ರಿಪ್ಗೆ ಟೂರ್ ಮಾಡೋಕ್ಕೆ, ಬಟ್ ಇಷ್ಟು ಅದ್ಭುತವಾದ ಜಾಗ ನಮ್ಮಲ್ಲೇ ಇದೆ ಅಂತ ಗೊತ್ತೇ ಇರಲಿಲ್ಲ. ಇದನ್ನು ನಾವು ತೋರಿಸ್ಬೇಕು ಪ್ರಪಂಚದಲ್ಲಿರೋ ಎಲ್ರಿಗೂ ತೋರಿಸ್ಬೇಕು ನಮ್ಮ ರಾಜ್ಯ ಎಷ್ಟು ಸುಂದರವಾಗಿದೆ ಅಂತ ಯಾವಾಗಲೂ ಹೇಳೋರು. ಈ ಫಿಲಮ್ ಬಗ್ಗೆ ಅವ್ರಿಗೆ ಸಿಕ್ಕಾಪಟ್ಟೆ ಪ್ರೀತಿ. ಅವರೇನಂದ್ರೆ ಪ್ರತಿ ಸತಿ ಶೂಟ್ ಹೋಗಿ ಬಂದಾಗ್ಲೂ ಬಂದು ತೋರಿಸೋರು, ಲೈಕ್ ಈ ಥರ ಶಾರ್ಟ್ ತೆಗ್ದಿದ್ದೀನಿ, ಈ ಥರ ಬಂದಿದೆ, ಏನನ್ಸುತ್ತೆ ನಿನಗೆ ಅಂದರೆ. ನನ್ನೊಬ್ಬನೇ ಅಂತಲ್ಲ, ಮನೇಲಿರೋ ಪ್ರತಿಯೊಬ್ಬರೂ ಅವ್ರ ಫ್ರೆಂಡ್ಸ್ನ ಇಂಡಸ್ಟ್ರಿ ಎಲ್ಲರನ್ನೂ ಕೇಳೋರು, ಈ ಥರ ಅಂದ್ಕೊಂಡಿದ್ದೀನಿ ಮಾಡಿದ್ರೆ ಚೆನ್ನಾಗಿರುತ್ತಾ, ಜನ ನೋಡ್ತಾರಾ, ಇಷ್ಟಪಡ್ತಾರಾ. ಆಮೇಲೆ ಸಕ್ಕತ್ ಅಂದರೆ ಒಂಥರ ಚಿಕ್ಕ ಮಗು ಥರ ಎಲ್ಲ ತೋರಿಸೋರು, ಕಪ್ಪೆ ಫೋಟೋ ತೆಗ್ದಿದ್ದೀನಿ ನೋಡಿ. ಆಮೇಲೆ ಅವ್ರು ಯಾವಾಗಲೂ ಹೇಳೋರು, ಏನು ನಮ್ಮ ರಾಜ್ಯದಲ್ಲಿ ಇಷ್ಟು ಅದ್ಭುತವಾಗಿರೋ ಜಾಗಗಳಿದೆ, ನಮಗೆ ಗೊತ್ತೇ ಇಲ್ಲ, ಎಲ್ಲ ಹೊರಗಡೆ ಹೋಗ್ತೀವಿ ನಾವು ಟ್ರಿಪ್ಗೆ ಟೂರ್ ಮಾಡೋಕ್ಕೆ, ಬಟ್ ಇಷ್ಟು ಅದ್ಭುತವಾದ ಜಾಗ ನಮ್ಮಲ್ಲೇ ಇದೆ ಅಂತ ಗೊತ್ತೇ ಇರಲಿಲ್ಲ. ಇದನ್ನು ನಾವು ತೋರಿಸ್ಬೇಕು ಪ್ರಪಂಚದಲ್ಲಿರೋ ಎಲ್ರಿಗೂ ತೋರಿಸ್ಬೇಕು ನಮ್ಮ ರಾಜ್ಯ ಎಷ್ಟು ಸುಂದರವಾಗಿದೆ ಅಂತ ಯಾವಾಗಲೂ ಹೇಳೋರು.